ಒಂದು ಅರ್ಧ ಕಪ್ ಆಗುವಷ್ಟು ಸಾಬಕ್ಕಿ ಅಥವಾ ಸಾಬುದಾನ ಮನೆಯಲ್ಲಿದ್ರೆ ನಾನು ಇವತ್ತು ತೋರಿಸುವ ಈ ರೆಸಿಪಿಯನ್ನ ಖಂಡಿತ ಟ್ರೈ ಮಾಡಿ. ತುಂಬಾನೇ ಚೆನ್ನಾಗಾಗ್ತದೆ. ಬೆಳಗಿನ ತಿಂಡಿಗೆ ಇರ್ಬೋದು ಅಥವಾ ಸಂಜೆಯ ಸ್ನ್ಯಾಕ್ಸಿಗೆ ಅಥವಾ ಡಿನ್ನರಿಗೆ ಈ ರೆಸಿಪಿಯನ್ನ ಟ್ರೈ ಮಾಡ್ಬೋದು. ತುಂಬಾನೇ ಚೆನ್ನಾಗಾಗ್ತದೆ. ಯಾವ ರೀತಿ ಮಾಡೋದು ಈ ರೆಸಿಪಿ ಅಂತ ನೋಡೋಣ ಬನ್ನಿ. ನಮಸ್ಕಾರ, ನಾನು ಪವಿತ್ರ ಭಾಗವತ್. ಮಿಸೆಸ್ ಭಾಗವತ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನಿಲ್ಲಿ ನೈಲಾನ್ ಸಾಬಕ್ಕಿಯನ್ನು ತಗೊಂಡಿದ್ದೇನೆ. ದೊಡ್ಡ ಸಾಬಕ್ಕಿ ಸಿಕ್ಕಿದ್ರು ಚೆನ್ನಾಗಾಗ್ತದೆ, ತೊಂದರೆ ಇಲ್ಲ. ಇದಾದರೆ ತುಂಬಾನೇ ಚೆನ್ನಾಗಿ ಬರ್ತದೆ, ತೆಳ್ಳಗೆ ನಾವು ರೊಟ್ಟಿಯನ್ನು ತಟ್ಟಲಿಕ್ಕೆ ಚೆನ್ನಾಗಾಗ್ತದೆ. ದೊಡ್ಡ ಸಾಬಕ್ಕಿ ಆದರೆ ಸ್ವಲ್ಪ ದಪ್ಪ ಆಗ್ಬೋದು, ಹಾಗಾಗಿ ನೈಲಾನ್ ಸಾಬಕ್ಕಿ ಇದೆ. ನಾನು ಇದರಿಂದನೇ ಈ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಚೆನ್ನಾಗಿ ತೊಳೆದು ಮುಳುಗುವಷ್ಟು ನೀರನ್ನು ಹಾಕಿ ಒಂದು 3-4 ಗಂಟೆ ಹೊತ್ತು ಮೆತ್ತಗಾಗುವ ತನಕ ನೆನೆಸಿ ಇಟ್ಕೊಂಡಿದ್ದೆ. ಬೆಳಗಿನ ತಿಂಡಿಗಾದರೆ ರಾತ್ರಿನೇ ನೆನೆಸಿ ಇಡ್ಬೋದು, ತೊಂದರೆ ಏನಿಲ್ಲ. ಜಾಸ್ತಿ ಹೊತ್ತು ನೆಂದ್ರೂ ಪ್ರಾಬ್ಲಮ್ ಇಲ್ಲ. ಈಗ ಇದರಲ್ಲಿರುವ ಎಕ್ಸ್ಟ್ರಾ ನೀರನ್ನು ಬಸಿದು ತೆಗೆದು ಇಟ್ಕೊಳ್ತೇನೆ. ನೀರು ಜಾಸ್ತಿ ಆದರೆ ಮತ್ತೆ ಹಿಟ್ಟು ಜಾಸ್ತಿ ಹಾಕಬೇಕಾಗ್ತದೆ. ಅದಕ್ಕಿಂತ ಎಕ್ಸ್ಟ್ರಾ ನೀರನ್ನು ಬಸಿದು ಇಟ್ಕೊಳ್ಳೋದು ಒಳ್ಳೆಯದು, ಬೇಕಾದರೆ ಹಾಕ್ಕೊಳ್ಬೋದು. ನಂತರ ಇದಕ್ಕೆ ತುರಿದಿರುವ ಕ್ಯಾರೆಟ್, ಚಿಕ್ಕದಾಗಿ ಕಟ್ ಮಾಡಿರುವ ಕರಿಬೇವಿನ ಸೊಪ್ಪು, ಸ್ವಲ್ಪ ಹಸಿ ಕಾಯಿ ತುರಿ, ಹಸಿಮೆಣಸಿನಕಾಯಿ, ತುರಿದಿರುವ ಶುಂಠಿ, ಹಾಗೆ ಕೊತ್ತಂಬರಿ ಸೊಪ್ಪು ಇದೆಲ್ಲವನ್ನು ಹಾಕ್ಕೊಳ್ತೇನೆ. ತರಕಾರಿ ನಿಮಗೆ ಬೇರೆ ಯಾವುದಾದ್ರೂ ಮುಳ್ಳು ಸೌತೆಕಾಯಿ ಯಾವುದಾದ್ರೂ ಬೇಕು ಅಂತ ಅನಿಸಿದರೆ ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ 1 ಆಲೂಗಡ್ಡೆಯನ್ನು ಕುಕ್ಕರಲ್ಲಿ ಹಾಕಿ ನೀರನ್ನು ಹಾಕಿ ಬೇಯಿಸಿ ಇಟ್ಕೊಂಡಿದ್ದೆ. ಆಲೂಗಡ್ಡೆಯನ್ನು ಈ ರೆಸಿಪಿಗೆ ಸೇರಿಸೋದ್ರಿಂದ ರುಚಿ ಇನ್ನೂ ಚೆನ್ನಾಗಿ ಬರ್ತದೆ. ಕೆಲವೊಂದು ತರಕಾರಿಗಳನ್ನು ಮಕ್ಕಳು ಹಾಗೆ ತಿನ್ನಲಿಕ್ಕೆ ಇಷ್ಟಪಡುವುದಿಲ್ಲ. ಈ ರೀತಿಯಾಗಿ ಇದರ ಜೊತೆಗೆಲ್ಲ ಸೇರಿಸಿ ಕೊಟ್ಟಾಗ ಅವರಿಗೆ ನಾವು ಹಾಕಿದ್ದು ಕೂಡ ಗೊತ್ತಾಗೋದಿಲ್ಲ. ಬೇಯಿಸಿರುವ ಆಲೂಗಡ್ಡೆಯ ಸಿಪ್ಪೆಯನ್ನು ತೆಗೆದು ಈ ರೀತಿ ಪುಡಿಯನ್ನು ಮಾಡಿ ಸೇರಿಸ್ಕೊಂಡಿದ್ದೇನೆ. ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಒಂದು 3-4 ಟೇಬಲ್ ಚಮಚ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ. ಮೊಸರನ್ನು ಸೇರಿಸೋದ್ರಿಂದ ತುಂಬಾನೇ ರುಚಿಯಾಗಿ ಬರ್ತದೆ. ಉಪ್ಪು, ಹುಳಿ, ಖಾರ ಎಲ್ಲ ಬಿದ್ದಾಗ್ಲೇ ರುಚಿ ಇನ್ನೂ ಜಾಸ್ತಿ ಆಗೋದಲ್ವಾ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ 1/2 ಕಪ್ ಆಗುವಷ್ಟು ರವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ 1/2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಇದರ ಬದಲಾಗಿ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ಬೋದು. ವ್ರತ ಎಲ್ಲ ಇದ್ದವಾಗ, ಅಕ್ಕಿ ತಿನ್ನೋದಿಲ್ಲ ಅಂತ ಇದ್ದವಾಗ ಈ ರೀತಿ ಗೋಧಿ ಹಿಟ್ಟು ಹಾಗೆ ರವೆಯನ್ನು ಹಾಕಿ ಕೂಡ ಮಾಡ್ಕೊಳ್ಬೋದು. ತುಂಬಾನೇ ಸಾಫ್ಟ್ ಆಗಿ ಬರ್ತದೆ. ಅಕ್ಕಿ ಹಿಟ್ಟನ್ನು ಹಾಕಿದಾಗ ಗರಿ ಗರಿಯಾಗಿ ಬರ್ತದೆ. ನಿಮಗೆ ಯಾವುದು ಇಷ್ಟ ಆ ರೀತಿ ಮಾಡ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. 1-10 ನಿಮಿಷ ನೆನಿಲಿಕ್ಕೆ ಬಿಡ್ತೇನೆ. ನಂತರ ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ಅದನ್ನ ಸ್ವಲ್ಪ ಕಾಸ್ಕೊಂಡಿದ್ದೇನೆ, ಆಗ ಬಾಳೆ ಎಲೆ ರೊಟ್ಟಿಯನ್ನು ತಟ್ಟುವಾಗ ಹರಿದು ಹೋಗೋದಿಲ್ಲ ಅಂತ. ಎಣ್ಣೆಯನ್ನು ಹಾಕಿ ದೊಡ್ಡ ಉಂಡೆಯನ್ನು ತಗೊಂಡು ಇದನ್ನು ತೆಳ್ಳಗೆ ತಟ್ಕೊಳ್ತೇನೆ. ದೊಡ್ಡ ಸಾಬಕ್ಕಿಯಿಂದ ಮಾಡಿದಾಗ ಇಷ್ಟು ತೆಳ್ಳಗೆ ತಟ್ಟಲಿಕ್ಕೆ ಬರುವುದಿಲ್ಲ, ಸ್ವಲ್ಪ ದಪ್ಪ ಆಗ್ತದೆ. ಈ ರೀತಿ ನೈಲಾನ್ ಸಾಬಕ್ಕಿ ಇದ್ದಾಗ ತುಂಬಾನೇ ಚೆನ್ನಾಗಿ ತೆಳ್ಳಗಿನ ರೊಟ್ಟಿಯನ್ನು ನಾವು ಮಾಡ್ಕೊಳ್ಬೋದು. ತುಂಬಾನೇ ರುಚಿ ಆಗ್ತದೆ. ಖಂಡಿತ ಒಮ್ಮೆ ಆದರೂ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಈ ರೀತಿ ತೆಳ್ಳಗೆ ತಟ್ಕೊಂಡಿದ್ದೇನೆ. ಕಾವಲಿಯನ್ನು ಈಗಾಗಲೇ ಕಾಯಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ತಟ್ಟಿರುವ ರೊಟ್ಟಿಯನ್ನು ಹಾಕಿ ಒಂದು ಮುಚ್ಚಳವನ್ನು ಮುಚ್ಚಿಟ್ಕೊಂಡು ಬೇಯಿಸ್ಕೊಳ್ತೇನೆ. ಸಾಬಕ್ಕಿಯಿಂದ ಸಾಮಾನ್ಯವಾಗಿ ಪಾಯಸ, ವಡೆ ಎಲ್ಲ ತಿಂದಿರ್ತೀರಾ. ಒಮ್ಮೆ ಈ ರೀತಿ ರೊಟ್ಟಿಯನ್ನು ಕೂಡ ಟ್ರೈ ಮಾಡಿ. ಈ ಎಲ್ಲ ತರಕಾರಿಗಳನ್ನು ಹಾಕಿ ಮಾಡಿರೋದ್ರಿಂದ ರುಚಿನೂ ಕೂಡ ತುಂಬಾನೇ ಚೆನ್ನಾಗಿ ಬರ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಬೇಸಿಗೆಯಲ್ಲೆಲ್ಲ ಸಾಬಕ್ಕಿಯನ್ನು ಬಳಸಿದಾಗ ದೇಹಕ್ಕೆ ತಂಪು ಅಂತ ಹೇಳ್ತಾರೆ. ಖಂಡಿತ ಒಮ್ಮೆ ಆದರೂ ರೆಸಿಪಿಯನ್ನು ಟ್ರೈ ಮಾಡೋದನ್ನು ಮರಿಬೇಡಿ. ಒಂದು ಕಡೆ ಬೆಂದಾಗಿದೆ, ಇನ್ನೊಂದು ಕಡೆ ತಿರುವಿ ಹಾಕ್ತೇನೆ. ತೆಳ್ಳಗೆ ಎಷ್ಟು ಬಂದಿದೆ, ಎಷ್ಟು ಸಾಫ್ಟ್ ಆಗಿದೆ ಅಂತ ನಿಮಗೆ ತೆಗೆಯುವಾಗಲೇ ಗೊತ್ತಾಗ್ಬೋದು. ಎಲ್ಲ ರೊಟ್ಟಿಯನ್ನು ಇದೇ ರೀತಿಯಾಗಿ ಬೇಯಿಸಿ ತಗೊಳ್ತೇನೆ. ಇವತ್ತಿನ ಈ ರುಚಿ ರುಚಿಯಾದ ಸಬ್ಬಕ್ಕಿ ರೊಟ್ಟಿ ಅಥವಾ ಸಾಬುದಾನ ರೊಟ್ಟಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಬಿಸಿ ಬಿಸಿಯಾದ ರೊಟ್ಟಿ ರೆಡಿಯಾಗಿದೆ. ಇದರ ಜೊತೆಗೆ ಬೆಣ್ಣೆ ಹಾಕ್ಕೊಂಡು ತಿಂದರೆ ತುಂಬಾನೇ ಚೆನ್ನಾಗಾಗ್ತದೆ. ನಾನು ಬೇರೆ ಚಟ್ನಿ ಪುಡಿ ಏನನ್ನು ಸರ್ವ್ ಮಾಡ್ತಾ ಇಲ್ಲ, ಬೆಣ್ಣೆ ಜೊತೆ ಈ ರೊಟ್ಟಿಯನ್ನು ಸರ್ವ್ ಮಾಡ್ತಾ ಇದ್ದೇನೆ. ಖಾರ ಎಲ್ಲ ಹಾಕಿರೋದ್ರಿಂದ, ತರಕಾರಿ ಎಲ್ಲ ಹಾಕಿರೋದ್ರಿಂದ ಬೆಣ್ಣೆಯ ಜೊತೆ ತುಂಬಾನೇ ಚೆನ್ನಾಗಾಗ್ತದೆ. ಈ ರೀತಿ ಪುಟ್ಟ ಪುಟ್ಟದಾಗಿ ಮಾಡಿ ಕೂಡ ತಗೊಳ್ಬೋದು, ಮಕ್ಕಳಿಗೆ ಇಷ್ಟ ಆಗ್ತದೆ. ಚಿಕ್ಕದಾಗಿ ಬೇಕಾದರೆ ನೀವು ಟ್ರೈ ಮಾಡ್ಬೋದು. ಸಂಜೆ ಸ್ನ್ಯಾಕ್ಸಿಗೆಲ್ಲ ಆದರೆ ಪುಟ್ಟ ಪುಟ್ಟಕ್ಕೆ ಮಾಡಿದಾಗ ಇಷ್ಟ ಆಗ್ತದೆ ಎಲ್ಲರಿಗೂ. ಹೇಗೆ ಬಂದಿದೆ ಅಂತ ನೋಡ್ತಾ ಇದ್ದೇನೆ. ತುಂಬಾನೇ ಚೆನ್ನಾಗಿತ್ತು. ಇವತ್ತಿನ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.